ಇದು ಭರಿಸಲಾಗದಿರೋದಷ್ಟೇ, ಅವ್ರ ಜಾಗ ಯಾರು ತುಂಬಕ್ಕಾಗಲ್ಲ. ಹೀ ಇಸ್ ಇರ್ರಿಪ್ಲೇಸಬಲ್. ಯಾವುದೇ ಸಮಸ್ಯೆ ಇರಲಿ, ಏನೇ ಇರಲಿ, ಯಾವುದು ಇಂಡಸ್ಟ್ರಿ ವಿಚಾರ ಇರ್ಬೋದು ಅಥವಾ ಇಂಡಸ್ಟ್ರಿಲಿ ನಮ್ಮ ಎಲ್ಲರ ಪರ್ಸನಲ್ ವಿಚಾರ ಇರ್ಬೋದು, ನಮ್ಗೆ ಏನೇ ಸಮಸ್ಯೆ ಬಂದರೂ ಅವು ಅಂಬರೀಷ್ ಅಣ್ಣ ಒಬ್ಬರು ಇದ್ದರು. ಅವರೆಲ್ಲ ಯಾವುದೇ ಸಮಯದಲ್ಲಿ ಬೇಕಾದ್ರೂ ಅವ್ರ ಮನೆ ಬಾಗಿಲು ತಟ್ಬೋದಾಗಿತ್ತು. ಎಲ್ಲ ಸಮಸ್ಯೆಗಳಿಗೂ ಅವ್ರು ಬಂತಂದರೆ ಒಂದು ಪರಿಹಾರ ಇದ್ದೇ ಇದೆ ಅನ್ನೋ ಒಂದು ವಾಡಿಕೆ ಮಾತಾಗ್ಬಿಟ್ಟಿದ್ದಾರೆ. ಯಾಕಂದರೆ ಅಷ್ಟು ವರ್ಷಗಳಿಂದ ಅವ್ರು ಅದೇ ರೀತಿ ನಡ್ಕೊಂಬಂದಿದ್ದಾರೆ, ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ತಾ ಬಂದಿದ್ದಾರೆ. ಇವತ್ತು ಅವ್ರು ಇಲ್ಲ, ಇದು ಇಷ್ಟು ಬೇಗ ಎದುರು ನೋಡ್ತಿರಲಿಲ್ಲ, ಇಂಥ ದಿನ ಇಷ್ಟು ಬೇಗ ಬರುತ್ತೆ ಅಂತ ಯಾರಿಗೂ ಬಯಸ್ತಾ ಇರಲಿಲ್ಲ, ಅಥವಾ ಯಾರು ಇದನ್ನು ಹಿಂಗಾಗುತ್ತೆ ಅಂತ ಊಹೆ ಕೂಡ ಮಾಡಿರಲಿಲ್ಲ. ಆಗಬಾರ್ದಿತ್ತು, ದೊಡ್ಡ ನಷ್ಟ ಇದು. ಲೈಕ್ ಇನ್ನು ಮುಂದೆ ಲೈಕ್ ನಮಗೆ ಈಗ ಅಂಥ ಆ ಜಾಗ ಇದು ಶಾಶ್ವತವಾಗಿ ಅದು ಖಾಲಿ ಅದು ಆ ಜಾಗ, ಯಾಕಂದರೆ ಅವ್ರ ಜಾಗನ ಯಾರು ತುಂಬಕ್ಕಾಗಲ್ಲ. ಈ ನಡುವೆ ತುಂಬ ಸರಿ ಸಾಕಷ್ಟು ಗ್ಯಾದರಿಂಗ್ಗಳಲ್ಲಿ, ಸಿನಿಮಾ ಗ್ಯಾದರಿಂಗ್ಗಳಲ್ಲಿ ಸಿಕ್ಕಿದ್ದೀನಿ. ಆವಾಗೆಲ್ಲ ತುಂಬ ಚೆನ್ನಾಗಿ ಮಾತಾಡೋರು. ಅದಕ್ಕೆ ಮುಂಚೆ ಅದನ್ನೆಲ್ಲ ದುರ್ದಿನ ನೋಡೋ, ಫಸ್ಟ್ ಆಫ್ ಆಲ್ ನಾನು ಕಲಾವಿದನಾದಮೇಲೆ ಇವೆಲ್ಲ ನನಗೆ ನೋಡೋಕ್ಕೆ ಸಿಕ್ಕಿದ್ದು. ಜೊತೆಗೆ ನಂತರದಲ್ಲಿ ಆಮೇಲೆ ಅಂಬರೀಷ್ ಅಣ್ಣ ಮೊದಲೇ ಒಂದು ಎರಡು ವರ್ಷದಲ್ಲಿ ನೋಡಿದಾಗ ಅವ್ರ ಹೋಗೋಕ್ಕೆ ಭಯ ಆಗೋದು ನನಗೆ ಮಾತಾಡೋದ್ರೆ ನೋಡೋಕ್ಕೆ ಅವ್ರು ಯಾವ ಟೆರರ್ ಅವರು. ಬಟ್ ಆಮೇಲೆ ಮಾತಾಡಿದ ಮೇಲೆ ಗೊತ್ತಾಯ್ತು ಅಂದರೆ ತುಂಬ ಸರಳ ಜೀವಿ, ಎಷ್ಟು ಇಷ್ಟು ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂತ. ಬಟ್ ಆದರೆ ಏನಂದರೆ ಅದೇ ಇದು ತುಂಬ ಕಾಗದೇ ಇರೋ ನಷ್ಟ ಅವರ ಫ್ಯಾಮಿಲಿಗೆ, ಫ್ಯಾನ್ಸ್ಗೆ. ಇದು ಒಂದು ಶಕ್ತಿ, ದೊಡ್ಡ ಶಕ್ತಿ ದೇವರೇ ಕೊಡಬೇಕು, ಇದನ್ನು ಬರೆಸುವಂಥ ಶಕ್ತಿ ಕೊಡಬೇಕು ದೇವರು. ಪ್ರತಿಯೊಂದು ಬೇಸಿಕಲಿ ಅಂಬರೀಷ್ ಅಣ್ಣ ಅಂದರೆ ಅವರ ನಾಯಕ, ಆ ನಾಯಕತ್ವ ಅವರು ಅಂದರೆ ನಾಯಕ ಸಿನಿಮಾ ನಾಯಕ ಅನ್ನೋದಷ್ಟೇ ಅಲ್ಲದೆ ಪ್ರತಿಯೊಂದು ವಿಭಾಗದಲ್ಲಿ ಅವ್ರು ಇದ್ದಾರೆ ಅಂದರೆ ಅದು ಎಲ್ಲದಕ್ಕೂ ಒಂದು ಒನ್ ಸ್ಟಾಪ್ ಸೊಲ್ಯೂಷನ್ ಥರ. ಆ ಒಂದು ಮುಂದಾಳತ್ವ ಎಲ್ರಿಗೂ ಮಾರ್ಗದರ್ಶಕರಾಗಿರೋದು, ಅದನ್ನು ಎಲ್ರಿಗೂ ಮಾದರಿ, ಅದನ್ನು ಎಲ್ಲರೂ ಕಲಿಬೇಕು ನಾವು. ಕೋಟ್ಯಾಂತರ ಅಭಿಮಾನಿಗಳು. ಆದರೆ ಈ ಗಲಾಟೆ ಮಾಡೋದು ಇದನ್ನೆಲ್ಲ ಇದೆಲ್ಲ ಒಳ್ಳೆಯದಲ್ಲ. ಯಾಕಂದರೆ ಅವ್ರು ನಮ್ಮ ಜೊತೆ ಇದ್ದಷ್ಟು ದಿವಸ ನಮ್ಮ ಒಳಿತಿಗೋಸ್ಕರ ಅವ್ರು ದುಡಿದಾಗ, ಅವರು ಈಗ ನಮ್ಮ ಜೊತೆ ಇಲ್ಲ ಅಂದಾಗ ಅದನ್ನ ನಾವೇನೋ ನ್ಯೂಸೆನ್ಸ್ ಮಾಡೋದ್ರಿಂದ ಇನ್ನೊಂದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗದೇ ಇರತಕ್ಕಂಥ ಕೆಲಸಗಳು ಮಾಡಬಾರ್ದು ಅವ್ರಿಗೆ. ನಾವೆಲ್ಲರೂ ಚೆನ್ನಾಗಿದ್ದರೆ ಅವರು ಆತ್ಮ ಅವ್ರ ಆತ್ಮನ ಶಾಂತಿಯಿಂದಿರುತ್ತೆ, ಯಾರು ಗಲಾಟೆ ಮಾಡಬಾರ್ದು.